ಸಂತಸದಿ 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 ಸಂತಸದಿ. ಓಂ ನಮೋ ನಮೋ ವಿಘ್ನರಾಜ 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 ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ. ಸುರಗುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ ಶಿವ ಶಂಭೋ ಪುತ್ರನೇ ಕಾವ. ಸುರಮುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ ಶಿವ ಶಂಭೋ ಪುತ್ರನೇ ಕಾವ. ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ. ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಜೈ ಭಾರತ ಜೈ ಜೈ ಭಾರತ ಜನನಿ ಮಾತೆ ಸಕಲ ಭಾಗ್ಯ ವಿದಾತೆ ಸಕಲ ಭಾಗ್ಯ ವಿದಾತೆ. ಜೈ ಭಾರತ ಜೈ ಜೈ ಭಾರತ ಜನನಿ ಮಾತೆ ಸಕಲ ಭಾಗ್ಯ ವಿದಾತೆ ಸಕಲ ಭಾಗ್ಯ ವಿದಾತೆ. ಗಂಗಾ ಯಮುನಾ ಸರಸ್ವತಿ ನಿಮ್ಮ ಮಹಿಮೆಯನ್ನು ನಾವು ಸ್ಮರಿಸುತ್ತಿರಲು. ಗಂಗಾ ಯಮುನಾ ಸರಸ್ವತಿ ನಿಮ್ಮ ಮಹಿಮೆಯನ್ನು ನಾವು ಸ್ಮರಿಸುತ್ತಿರಲು. ಭಾಗ್ಯ ತೇಜತಿ ನಿಮ್ಮ ನಮಿಪೆವು ಭಾಗ್ಯ ತೇಜತಿ ನಿಮ್ಮ ನಮಿಪೆವು ಸಕಲ ಭಾಗ್ಯ ವಿದಾತೆ. ಜೈ ಭಾರತ ಜೈ ಜೈ ಭಾರತ ಜನನಿ ಮಾತೆ ಸಕಲ ಭಾಗ್ಯ ವಿದಾತೆ ಸಕಲ ಭಾಗ್ಯ ವಿದಾತೆ. ರಾಷ್ಟ್ರ ಕವಿ ಕುವೆಂಪರನ್ನು ರಂಗನಟ ಗೋಪಿರಣ್ಣರನ್ನು ರಾಷ್ಟ್ರ ಕವಿ ಕುವೆಂಪರನ್ನು ರಂಗನಟ ಗೋಪಿರಣ್ಣರನ್ನು ಮಮತೆಯಿಂದಲೇ ಪೂಜಿಸುವೆವು ಮಮತೆಯಿಂದಲೇ ಪೂಜಿಸುವೆವು ಸಕಲ ಭಾಗ್ಯ ವಿದಾತೆ. ಜೈ ಭಾರತ ಜೈ ಜೈ ಭಾರತ ಜನನಿ ಮಾತೆ ಸಕಲ ಭಾಗ್ಯ ವಿದಾತೆ ಸಕಲ ಭಾಗ್ಯ ವಿದಾತೆ. ಕರ್ನಾಟಕ ಸಂಗೀತದಲ್ಲಿ ಭಾವರಾಗ ತಾಳದಲ್ಲಿ ಕರ್ನಾಟಕ ಸಂಗೀತದಲ್ಲಿ ಭಾವರಾಗ ತಾಳದಲ್ಲಿ ರಂಗಭೂಮಿಯ ಚರಿತೆ ಆಡಲು ರಂಗಭೂಮಿಯ ಚರಿತೆ ಆಡಲು ಕಲಾದೇವಿಗೆ ಕೋಟಿ ವಂದನೆ. ಜೈ ಭಾರತ ಜೈ ಜೈ ಭಾರತ ಜನನಿ ಮಾತೆ ಸಕಲ ಭಾಗ್ಯ ವಿದಾತೆ ಸಕಲ ಭಾಗ್ಯ ವಿದಾತೆ ಸಕಲ ಭಾಗ್ಯ ವಿದಾತೆ. ಶ್ರೀ ಆಂಜನೇಯ ಸ್ವಾಮಿ ಕುರುಬ ಬೋಸನವರಿಗೆ ಜೈ. ಆಂಜನೇಯ ಸ್ವಾಮಿ ಕುರುಬ ಬೋಸನವರಿಗೆ ಜೈ. ಆಂಜನೇಯ ಸ್ವಾಮಿ ಕುರುಬ ಬೋಸನವರಿಗೆ ಜೈ.
ಜೈ ಸದ್ಗುರು ಸಾಯಿಬಾಬಾ ಘನಗಳಿಗೆ ಜೈ ಸದ್ಗುರು ಸಾಯಿಬಾಬಾ ಗುರುಗಳಿಗೆ ಜೈ ಜೈ ಭಾರತ್ ಮಾತಾಗೆ ಜೈ ಕನ್ನಡಾಂಬೆಗೆ ಜೈ ಗುರು ಪಾದ ಧೂಳಿಗೆ ಜೈ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಮೆಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ತೆರೆಯ ಸುಖ ನೀಡುತ್ತಾ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ದೇವಾ ಪ್ರೇಮ ಮಂದಿರದ ಕದವ ತೆರೆದಿದೆ ಬಾರೆಯ ಬಾರೆಯ ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡೆಯ ನೋಡೆಯ ಪ್ರೇಮ ಮಂದಿರದ ಕದವ ತೆರೆದಿದೆ ಬಾರೆಯ ಬಾರೆಯ ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡೆಯ ನೋಡೆಯ ನನ್ನ ಆಸೆಗಳ ಹೂವನ್ಯಾಸಿದೆ ಕಾಣೆಯ ಸ್ವಾಮಿ ನನ್ನ ಆಸೆಗಳ ಹೂವನ್ಯಾಸಿದೆ ಕಾಣೆಯ ಓಡಿ ಬಂದು ಈ ಹೆಣ್ಣ ಬಯಕೆ ಪೂರೈಸೆಯ ಮೆಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ದೇವಾ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ತೆರೆಯ ಸುಖ ನೀಡುತ್ತಾ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಪ್ರಾಣೇಶ್ವರ ದೇವಾ ನಮ್ಮ ನೀಡುವ ಕನಸಿನ ಮಾಯಾಲೋಕದ ಮಧ್ಯೆ ಈ ಪ್ರಕೃತಿ ಸೊಬಗಿನಲ್ಲಿ ಕಂಗೊಳಿಸುತ್ತಿರುವ ಕಾಮನ ಬಿಲ್ಲಿನ ವರ್ಣರಂಜಿತವಾದ ಬೆಳಕಿನಲ್ಲಿ ಈ ಉದ್ಯಾನವನದಲ್ಲಿ ಗಿಳಿ ಕೋಯಿಲಕ ರಾಗ ರಂಜಿತವಾದ ಧ್ವನಿಯಿಂದ ಚಿರುಕಲಿಯಿಂದ ಆಡುತ್ತಾ ಎಷ್ಟು ಮನೋಹರವಾಗಿ ಕೇಳಿಸ್ತಿರುವುದು ನೋಡಿದೆಯಾ? ಹೌದು ಸ್ವಾಮಿ. ಅದು ಅಲ್ಲದೆ ನಿನ್ನ ಹೃದಯ ಸಾಮ್ರಾಜ್ಯವನ್ನೆಲ್ಲ ನನಗರ್ಪಿಸಲ್ಲದೆ ಸ್ವಾಮಿ, ಪರಮಾತ್ಮನ ದಯೆಯಿಂದ ನಮ್ಮೀರ್ವರ ವಿವಾಹವೂ ಆಯಿತು. ಅದೋ ನೋಡು ತಿಳಿಮೋಡಗಳ ಹುರಿವೆ ಚಲಿಸುವ ತಂಗಾಳಿಯ ನಡುವೆ ನವಯೌವನದ ಮೋಹನಾಂಗ ರಸಿಕ ಬಾ ಬಾ ನವಯೌವನದ ಮೋಹನಾಂಗಿ ಪ್ರಾಣೇಶ್ವರ, ಪ್ರೇಸಿ
ಬಾರೆ ಮೋಹಿನಿ ಮುದ್ದಾಡುವ ಪ್ರಿಯ ಬಾರೆ ಮೋಹಿನಿ ವಿರಹವನ್ನ ತಾಳೆ ಒಂದು ಕ್ಷಣ ಬಿಡಲಾರೆ ವಿರಹವನ್ನ ತಾಳೆ ಒಂದು ಕ್ಷಣ ಬಿಡಲಾರೆ ಮುದ್ದಾಡುವ ಪ್ರಿಯ ಬಾರೆ ಮೋಹಿನಿ ಪ್ರಿಯ ಬಾರೆ ಮೋಹಿನಿ ಮೋಡದ ಅಂಚಿನಲ್ಲಿ ತಂಗಾಳಿಯ ಸೊಬಗಿನ ಜಿಗಿದು ಜಿಗಿದು ಜಿಂಕೆಯಂತೆ ಓಡುವ ಏಕೆ ಪ್ರಿಯ ತಿಳಿ ಮೋಡದ ಅಂಚಿನಲ್ಲಿ ತಂಗಾಳಿಯ ಸೊಬಗಿನಲ್ಲಿ ಜಿಗಿದು ಜಿಗಿದು ಜಿಂಕೆಯಂತೆ ಓಡುವ ಏಕೆ ಪ್ರಿಯ ಸಾಗರ ಹುಣ್ಣಿಮೆಯಂತೆ ಚಲಿಸುವ ಮೋಡಗಳಂತೆ ಸಾಗರ ಹುಣ್ಣಿಮೆಯಂತೆ ಚಲಿಸುವ ಮೋಡಗಳಂತೆ ರಭಸದಿಂದ ಉಕ್ಕಿ ಅರಿದು ನನ್ನಲ್ಲಿ ಸೇರುವ ರಭಸದಿಂದ ಉಕ್ಕಿ ಅರಿದು ನನ್ನಲ್ಲಿ ಸೇರುವ ಮುದ್ದಾಡುವ ಪ್ರಿಯ ಬಾರೆ ಮೋಹಿನಿ ವಿರಹವನ್ನ ತಾಳೆ ಒಂದು ಕ್ಷಣ ಬಿಡಲಾರೆ ವಿರಹವನ್ನ ತಾಳೆ ಒಂದು ಕ್ಷಣ ಬಿಡಲಾರೆ ಮುದ್ದಾಡುವ ಪ್ರಿಯ ಬಾರೆ ಮೋಹಿನಿ ಜುರ ಜುರನೆ ಆರಿ ಬಂದು ಮಧುವನ್ನು ನಾ ಹೀರುವೆ ನೀ ಹರಳೋ ಹೂವಾದರೆ ನಾ ಹಾರುವ ದುಂಬಿಯಾಗಿ ನೀ ಹರಳೋ ಹೂವಾದರೆ ನಾ ಹಾರುವ ದುಂಬಿಯಾಗಿ ಜುರ ಜುರನೆ ಆರಿ ಬಂದು ಮಧುವನ್ನು ನಾ ಹೀರುವೆ ನೀ ಮುಗಿಲಾದರೆ ನವಿಲಾಗುವೆ ನೀ ಮುಗಿಲಾದರೆ ನವಿಲಾಗುವೆ ಈ ಮೋಹದ ಸಮಯದಲ್ಲಿ ಕುಣಿದು ನಲಿದು ಆಡುವ ಈ ಮೋಹದ ಸಮಯದಲ್ಲಿ ಕುಣಿದು ನಲಿದು ಆಡುವ ಮುದ್ದಾಡುವ ಪ್ರಿಯ ಬಾರೆ ಮೋಹಿನಿ ವಿರಹವನ್ನ ತಾಳೆ ಒಂದು ಕ್ಷಣ ಬಿಡಲಾರೆ ವಿರಹವನ್ನ ತಾಳೆ ಒಂದು ಕ್ಷಣ ಬಿಡಲಾರೆ ಮುದ್ದಾಡುವ ಪ್ರಿಯ ಬಾರೆ ಮೋಹಿನಿ ಉತ್ತರ ಈ ಬೆಳ್ಳಿ ಮೋಡಗಳ ಅಂಚಿನಿಂದ ಜಾರಿ ಚಂದ್ರಲೋಕದ ಅಮೃತ ತಂಪಿನಲ್ಲಿ ಮೈಮನಲಿಸಿ ಚುಂಬನ ಶೀರ ಕಡಲ ಉಕ್ಕಿಸಿ ಹಂಬಿಗನಿಲ್ಲದ ದೋಣಿಯಲ್ಲಿ ಕರೆ ತಂದಿರವಲ್ಲವೇ ಈ ಉದ್ಯಾನವನದಲ್ಲಿ ನಿನ್ನನ್ನು ಎಷ್ಟು ಕೊಂಡಾಡಿದರೂ ಸಾಲದು ಸ್ವಾಮಿ ಪ್ರೇಸಿ ಬಾರಾ ಪ್ರಿಯತಮ ಸ್ವಾಮಿ ಪ್ರೇಸಿ ಬಳಿ ಬಾರಾ ಪ್ರೇಸಿ ಪ್ರಿಯತಮ ಪ್ರಾಣೇಶ್ವರ ಚೆನ್ನಾದ ಚೆಲುವ ಬಾರ ಬಾಯಣ್ಣ ಮನವ ಸೇರ ಚೆನ್ನಾದ ಚೆಲುವ ಬಾರ ಬಾಯಣ್ಣ ಮನವ ಸೇರ ವಿನೋದ ವಿನೋದ ಮನಕಾಮರ ಬಾರ ಪ್ರಿಯತಮ ಬಳಿ ಬಾರ ಪ್ರಿಯತಮ
ಸ್ವಾಮಿ, ನಿಮ್ಮ ಸುಭದ್ರ ದೇವಿ ತಾಯಿ ಅತ್ತೆಯವರಾಗಿ ಮಹಾಪರಾಕ್ರಮಶಾಲಿಗಳಾದ ಪಾಂಡವರಿಗೆ ನಾನು ಸೊಸೆಯಾಗಿ ಬಂದದ್ದು ನಿಮ್ಮ ಕೈ ಹಿಡಿದ ನಾನೇ ಧನ್ಯಳಲ್ವೇ ಸ್ವಾಮಿ. ಹೌದು ಉತ್ತರ, ನೀ ಹೇಳುತ್ತಿರುವ ಸತ್ಯವೇ. ಆದರೆ ನಿನ್ನನ್ನೇ ನೋಡುತ್ತಿದ್ದರೆ ಇದೇಕೆ ಸ್ವಾಮಿ ಅರ್ಧೋಕ್ತಿಯಲ್ಲಿ ಮಾತನಾಡುತ್ತಿರುವಿರಿ? ಕಾರಣ? ಪುನಃ ಪುನಃ ನೋಡಬೇಕೆಂಬುದಾಗಿ ಅನಿಸುವುದು. ಹೌದು ಸ್ವಾಮಿ, ಹಾಗಾದರೆ ನೋಡಿ. ಓ ಪ್ರಿಯೇ, ಬಾ ಪ್ರಿಯೇ, ನೀ ನನ್ನವಳೆ, ಎಂದೆಂದು ನೀನು ನನ್ನವಳೆ. ಓ ಪ್ರಿಯೇ, ನನ್ನವಳೆ, ಎಂದೆಂದು ನೀನು ನನ್ನವಳೆ. ಓ ಪ್ರಿಯೇ, ಕ್ಷಣಗಳು ಮೊರೆಯದೆ ನಿನ್ನನು ಬೇಗನೆ ಬಾರೆ ಪ್ರೇಮವ ತೋರೆ. ಸುಖಮಯ ಕ್ಷಣಗಳು ಮೊರೆಯದೆ ನಿನ್ನನು ಬೇಗನೆ ಬಾರೆ ಪ್ರೇಮವ ತೋರೆ. ಸುಂದರ ಸುಮಧುರ ಭಾಷಿಣಿ, ಸುಂದರ ಸುಮಧುರ ಭಾಷಿಣಿ, ನವಲಿನ ನಾಟ್ಯ ಚಕೋರಿಣಿ, ವಾಸನಿಹ ಪ್ರಿಯೇ ವಾಸನಿಹ. ಓ ಪ್ರಿಯೇ, ವಾ ಪ್ರಿಯೇ, ನೀ ನನ್ನವಳೆ, ಎಂದೆಂದು ನೀನು ನನ್ನವಳೆ. ಓ ಪ್ರಿಯೇ, ಉತ್ತರ, ನೀನಾದರೂ ವಿರಾಟ ರಾಜನ ಪುತ್ರ. ಉತ್ತರ, ನೀನಾದರೂ ವಿರಾಟ ರಾಜನ ಪುತ್ರಿಯಾಗಿ ಮತ್ತು ಮಧ್ಯಮ ಪಾಂಡವ ನನ್ನ ಜನಕ ಪಾರ್ಥನ ಶಿಷ್ಯಳಾಗಿ ಮತ್ತು ಪ್ರೀತಿಯ ಸೊಸೆಯಾಗಿ ನನ್ನ ಭಾಗ್ಯದ ಮುದ್ದಿನ ಅರಿಗಿನಾಗಿ ಬಂದಿರುವೆ. ಇದು ನನ್ನ ಪೂರ್ವಜನ್ಮದ ಪುಣ್ಯವೆಂದು ಭಾವಿಸಿರುವೆ. ಆದರೆ ಪ್ರಾಣೇಶ್ವರ, ಅರ್ಧೋಕ್ತಿಯಲ್ಲಿ ಮಾತನಾಡುತ್ತಿರಲು ಕಾರಣವೇನು ಸ್ವಾಮಿ? ಕಾರಣವೇನೆಂದರೆ ನಮ್ಮ ಜನಕಾದ ಪಂಚಪಾಂಡವರು ಪಡುತ್ತಿರುವ ಕಷ್ಟಗಳು ನಿನಗೆ ತಿಳಿಯದೆ ಪ್ರಿಯೆ. ಅಂತ ಘೋರ ಕಷ್ಟಗಳನ್ನು ಕೊಟ್ಟವರು ಯಾರು ಸ್ವಾಮಿ? ಯಾರೆಂದು ಹೇಳಬೇಕೆ? ನಮ್ಮ ದಾಯಾದಿಗಳಾದ ಆ ದುಷ್ಟ ಕೌರವರಿಂದ ನಮಗೆ ಸಲ್ಲಬೇಕಾದ ಹಸ್ತಿನಾವತಿಯ ರಾಜ್ಯ ವಿಭಾಗಕ್ಕಾಗಿ ನನ್ನ ಜನಕ ಪಾರ್ಥವರು ದ್ವಾರಕೆಗೆ ಪಯಣ ಬೆಳೆಸಿರುವನು. ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ನಾನಾ ಕಷ್ಟ ಅನುಭವಿಸುತ್ತಾ ಅರಣ್ಯವಾಸ ಅಜ್ಞಾತವಾಸ ಮುಗಿಸಿ ಮುಂದೆ ಆ ದುಷ್ಟ ಕೌರವರಿಂದ ಉಪಪ್ಲವ ನಗರಕ್ಕೆ ಬಂದು ಮುಂದೆ ಆ ದುಷ್ಟ ಕೌರವರಿಂದ ನಮಗೆ ಸಲ್ಲಬೇಕಾದ ಹಸ್ತಿನಾವತಿಯ ರಾಜ್ಯ ವಿಭಾಗಕ್ಕಾಗಿ ನನ್ನ ಸೋದರ ಮಾನವರಾದ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಸಮಾಲೋಚಿಸಲು
ದ್ವಾರಕೆಗೆ ಪಯಣ ಬೆಳೆಸಿರುವನು. ಆ ಶ್ರೀಕೃಷ್ಣ ಪರಮಾತ್ಮ ಅನುಗ್ರಹ ಆಶೀರ್ವಾದದಿಂದ ನಮಗೆ ವಿಜಯವೇ ಲಭಿಸುವುದಲ್ಲವೇ ಪ್ರೇಯಸಿ? ಹೌದು ಸ್ವಾಮಿ. ಆ ವಿಜಯಕ್ಕಾಗಿ ನಾವೇನು ಮಾಡಬೇಕು ಉತ್ತರ? ಏನು ಮಾಡಬೇಕೆಂದು ನೀವೇ ಹೇಳಬೇಕಲ್ಲವೇ ಸ್ವಾಮಿ? ಹಾಗಾದರೆ ನಾ ಹೇಳುವೆ, ನೀ ಕೇಳು. ಆಗಲಿ ಸ್ವಾಮಿ. ಅರ್ಪಣೆ ನಿನಗೆ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ, ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ದೀಪ ಜೊತೆಯಾಗಿ ಬೆಳಗಿ ಮೆರವಂತೆ ಕಣ್ಣ ಮಿಂಚು, ಮುತ್ತು ರತ್ನ ಒಳೆಯಾಗಿ ಚೆಲ್ಲಿ ಮೆರವಂತೆ ನಗೆ ಸಂಚು, ಹರಳಿ ನಿಂತ ಕಮಲದಂತೆ ಪಾದ, ಹಿಡಲು ಹೆಜ್ಜೆ ಉಳಿವ ಗೆಜ್ಜೆನಾದ, ಶ್ರುತಿಯು ಸ್ವರವು ಕಲಿತಿರಲು ಹೊಸರಾಗದ ಪ್ರಾರಂಭ, ಮನಸ್ಸು ಬೆಳೆಸಿರಲು ಅನುರಾಗದ ಆರಂಭ. ಕಲಿತಿರಲು ಹೊಸರಾಗದ ಪ್ರಾರಂಭ, ಮನಸ್ಸು ಬೆಳೆತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾದೆ, ಆ ಆಲಯ ದೇವತೆ ನೀನಾದೆ, ಆ ಆಲಯ ದೇವತೆ ನೀನಾದೆ, ಧೂಪ ದೀಪ ವೇದನಾದ ಎಲ್ಲ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ, ಶ್ರೀಮಾಳ ಆರಾಧನೆ, ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ. ಕಣಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ, ನಿದ್ರೆ ಹಿಂದ ನಯನದಿಂದ ದೂರ ಕೊಳೆಯದೇನು ತುಟಿಯ ಜೇನಸಾರ, ತಾನು ಭೂಮಿ ಸೇರಿದರೆ ಅದು ಪ್ರಕೃತಿ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪಡೆಯುವ ಶುಭ ಮಿಲನ. ಭೂಮಿ
ಪ್ರಾಣೇಶ್ವರ, ಈ ನಿಮ್ಮ ಮುದ್ದಾದ ನುಡಿಗಳು ಕೇಳಿ ನನ್ನ ಮೈಮನವು ರೋಮಾಂಚನವಾಗಿರುವುದು ಸ್ವಾಮಿ. ಪ್ರಿಯಾ, ರೋಮಾಂಚನಾದ ಈ ಸವಿಯ ಮೋದ, ರೋಮಾಂಚನಾದ ಈ ಸವಿಯ ಮೋದ, ನನ್ನ ಮನದ ಸೇರಿದೆಯಲ್ಲ, ನನ್ನ ಕನಸೆಲ್ಲ ನನಸಾಯಿತೀಗ, ನನ್ನ ಮನದ ಸೇರಿದೆಯಲ್ಲ, ನನ್ನ ಕನಸೆಲ್ಲ ನನಸಾಯಿತೀಗ, ರೋಮಾಂಚನಾದ ಈ ಸವಿಯ ಮೋದ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರ ಗೀತೆ. ನನ್ನ ಮನದ ಸೇರಿದೆಯಲ್ಲ, ನನ್ನ ಕನಸು ನನಸಾಯಿತೀಗ, ನನ್ನ ಮನದ ಸೇರಿದೆಯಲ್ಲ, ನನ್ನ ಕನಸೆಲ್ಲ ನನಸಾಯಿತೀಗ, ರೋಮಾಂಚನಾದ ಈ ಸವಿಯ ಮೋದ. ಓ ನನ್ನ ಪ್ರಿಯ, ಜನ್ಮ ಜನ್ಮದ ಕೋರಿಕೆಯಂತೆ ದೇವಶಿಲ್ಪಿ ವಿಶ್ವಕರ್ಮ ನಿರ್ಮಿಸಲ್ಪಟ್ಟಂತಹ ಶಿಲಾ ಪ್ರತಿಮೆಯಂತೆ ಕಾಣುತ್ತಿರುವ ಓ ನನ್ನ ಪ್ರೀತಿಯ ಭಾಷಿಣಿ ಉತ್ತರ, ಮನ್ಮಥನ ರತಿಯನ್ನೇ ನಾಚಿಸುವಂತಹ ಪ್ರಶಾಂತ ಮುಖಮುದ್ರೆಗಳ ಭಾಷಿಣಿ, ಬಾ ನನ್ನನ್ನು ಒಪ್ಪಿಕೋ. ಹೇಗೆ ಮಾಯಾ ಜಿಂಕೆಯಂತೆ ಓಡುವೆ, ನಿಲ್ಲು ನಿಲ್ಲು. ಎಲ್ಲಿಗೆ ಓಡುವೆಯ
ಪ್ರೇಯಸಿ ಬಾರೆ ಸನಿಹಕ್ಕೆ. ಇದೇನು? ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ.
ಸ್ವಾಮಿನಿ ರುಕ್ಮಿಣಿ ಬಾಯನ್ನ ಮನದನೆ ಮೋಹನ ಮುರಳಿ ಗಾನವಾಯಿನೆ ಸ್ವಾಮಿನಿ ರುಕ್ಮಿಣಿ ಬಾಯನ್ನ ಮನದನೆ ಮೋಹನ ಮುರಳಿ ಗಾನವಾಯಿನೆ ಮೃದು ಮಧುರಾದರ ಸುಮಧುರ ವಾಹಿನಿ ಮೃದು ಮಧುರಾದರ ಸುಮಧುರ ವಾಹಿನಿ ಮಾಧವ ಹೃದಯ ಮಹದಾನಂದ ಭೋಜಿನಿ ಮಾಧವ ಹೃದಯ ಮಹದಾನಂದ ಭೂಷಿಣಿ ಸ್ವಾಮಿನಿ ರುಕ್ಮಿಣಿ ಪರಾಗ ಸುಮಚರಣ ವೇಗ ಪ್ರಣಯಾನಂದನ ಪಂಚಮ ವೇದ ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದನ ಪಂಚಮ ವೇದ ನವಸಿರಿ ಸುರಚಿರ ನವರಾಗಲೀಲಾ ನವಸಿರಿ ಸುರಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಸ್ವಾಮಿನಿ ರುಕ್ಮಿಣಿ ಬಾಯನ್ನ ಮನದನೆ ಮೋಹನ ಮುರಳಿ ಗಾನವಾಹಿನಿ ರುಕ್ಮಿಣಿ ಬಾಯನ್ನ ವಾಸುದೇವ ರುಕ್ಮಿಣಿ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ, ಇದೇ ಮಹಾಸುದಿನ ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಪೂರೈಸಿಕೊಂಡು ಉಪಪ್ಯ ನಗರಕ್ಕೆ ಬಂದು ನೆಲೆಸಿದರು. ಅಲ್ಲದೆ ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುನ ವಿವಾಹವೂ ಸಹ ನಡೆಯಿತು. ಪಾಂಡವರಿಗೆ ಬರಬೇಕಿದ್ದ ಅರ್ಧ ರಾಜ್ಯವನ್ನು ಕೇಳಲು ಧರ್ಮರಾಯನು ತನ್ನ ಕುಲಪುರೋಹಿತನಾದ ದೌಮ್ಯನನ್ನು ಸಂಧಿಗೆ ಕಳಿಸಿದನು. ಆದರೆ ಆ ದುರ್ಯೋಧನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನು ಅನಿವಾರ್ಯವಾಗಿ ಬಂದು ಒದಗಿದಂತೆ ತೋರುತ್ತಿರುವುದು. ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾಗಿ ಈ ನಿಮ್ಮ ವಿಶ್ರಾಂತಿಯ ದಿನಗಳೆಂದು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ದ್ವೈದು ಈ ದ್ವಾರಕೆಯ ಕುಸುಮ ಶೈಲ್ಯದಲ್ಲಿ ನಡೆದು
ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ. ಲೋಕ ಸೇವೆಯ ಹರಕೆಯನ್ನು ಗೊತ್ತಾಗಲಿ ಆ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರಿಯೆ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರಹೃದಯವು ನರ್ತಿಸುವುದು ಸಹಜ. ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿಮ್ಮ ಚಕ್ರದ ತೃಷೆಯು ಪುನಃ ಜಾಗರಿತವಾಗಲಿ. ಜಗತ್ತಿನ ದಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿರುವರು ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ. ರುಕ್ಮಿಣಿ, ಸ್ವಾಮಿ, ಯುದ್ಧವೇನೋ ನಡೆಯುವಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತನು. ಆಯುಧಗಳನ್ನು ಧರಿಸಿ ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆಯೂ ಸಹ ಮಾಡಿರುವೆನು. ಪರಮಾತ್ಮ, ಹಾಗಾದರೆ ಈ ಶೈನಾಗಾರದ ವಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಹೀಗರಿತಿನೂ ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು. ಆದರೂ ಇದು ಪರಿಹಾಸ್ಯವಲ್ಲ ತಾನೆ? ಪರಿಹಾಸ್ಯವೂ ಅಲ್ಲ, ವಿನೋದಕ್ಕಾಗಿಯೂ ಅಲ್ಲ. ಗೋಪಿಕಾಂಗನೆಯರಿಂದ ಪರಿಶುದ್ಧನಾಗಿ ಮಧುರ ವೇಣುಗಾನದಿಂದ ವಿಶ್ವಸೃಷ್ಟಿಯನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡೇ ಇರುವರು. ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲಾಮಂತ್ರದಿಂದ ಸದೆಬಡಿದ ಅವನ ಪ್ರಚಂಡ ಹಸ್ತದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಈ ಸಾರು ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತನು. ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಗವೀರ ಶಕ್ತಿಯನ್ನು ಇಲ್ಲಿಂದ ಅಲ್ಲಿಗೆ ನಡೆಸುವನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಈಗ ತಿಳಿದನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವೇರಬಲ್ಲದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗುವೆನು. ರುಕ್ಮಿಣಿ, ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿಯೂ ಈ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ. ಪರಮಾತ್ಮ, ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ ರುಕ್ಮಿಣಿ, ಧರೆಯ ದುರಿತವ
ಲೋಕದಿ ಜನಿಸಿದೆ ನಾ ಪ್ರಿಯೇ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ಧರೆ ಕಾಯ್ದು ಬರುವ ಜನರ ಹೇಗಿ ಚಿಂತನೆ ಹೇಗಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಹೇಗಿ ಚಿಂತನೆ ಹೇಗಿ ಚಿಂತನೆ. ಪರಮಾತ್ಮ, ರುಕ್ಮಿಣಿ, ಇಂತಹ ಪೂರ್ವ ಸಾಧನೆ ಉದ್ದೇಶವಾದರೂ ಏನು ಸ್ವಾಮಿ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಈ ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶ ರೂಪವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಏಕಮಾತ್ರ ಧ್ಯೇಯ. ನಿರಂತರ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಅದಕ್ಕಾಗಿ ಹಿಂಸಾಪ್ರಿಯರಾದ ಅಸಂಖ್ಯ ದಾನವರನ್ನು ಸಂಹರಿಸಿದರು. ಆದರೂ ಆ ನನ್ನ ಉದ್ದೇಶವು ಸಫಲಗೊಳ್ಳಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ಹೀಗೆ ತಿಳಿದರು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸಬೇಕು. ಅಂಬುದಿನಿತಿಯಂ ಉದಯಿಸಿದೆನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿತಿಯಂ ಉದಯಿಸಿದೆನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆನ್ನ ಹೃದಯ ರಂಗವ ಜಾದುಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಸಿ. ಮೋದದಿ ಸೆಳೆದ ಸದಮಲಸಿ. ಅಂಬುದಿನಿದಿಯೋ ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ದಿಶೆಯ ಭಾರ್ಗವಿ. ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ದಿಶೆಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನಡೆಸಿದ ವಾಗ್ದೇವಿಯೋ. ಶಿವಸತಿ ಭವಾನಿಯೋ ಬ್ರಹ್ಮ ನಡೆಸಿದ ದೇವಿಯೋ. ನಿನ್ನ ರೂಪ ರಚಿಸಿದಂತಹ ಕುಂಚಕೆಯ ನಿತ್ಯ ಬಡವಡಿಸಲುವೆ. ನಿನ್ನ ರೂಪ ರಚಿಸಿದಂತಹ ಕುಂಚಕೆಯ ನಿತ್ಯ ಬಡವಡಿಸಲುವೆ. ಸುರುವಿ ಶುಭೋದಯದಿ ಸಿರಿದೇವಿಯ ಬರೆಸಿದನ. ಸುರುವಿ ಶುಭೋದಯದಿ ಸಿರಿದೇವಿಯ ಮನಸ್ಸಿನ. ಬಂದನ್ನ ಬಂದು ಹೇಳು ಆನಂದ ಪಡಿಸು. ಬಂದನ್ನ ಬಂದು ಹೇಳು ಆನಂದ ಪಡಿಸು. ಅಂಬುದಿನಿ ಉದಯಿಸಿದೆಲ್ಲ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಸಿ. ಮೋದದಿ
ದಿಸೆಂಡೆ ನಾ ಸದಮಲನೆ ಅಮ್ಮುದಿವಿದೆಯೋ ಭಾವದೇವನು ನಿನ್ನೆ ಭಾವನೆನಿಸಿದಾಗ ನವಗುಣಜಿ ಜನಾರ್ದನ ಆವದೇವನು ನಿನ್ನೆ ಭಾವನೆನಿಸಿದಾಗ ನವಗುಣಜಿ ಜನಾರ್ದನ ಗೌರಿ ಮನೋಹರನೋ ನಿರ್ವಾಣಿಯ ಪತಿ ಬ್ರಹ್ಮನೋ ಗೌರಿ ಮನೋಹರನೋ ನಿರ್ವಾಣಿಯ ಪತಿ ಬ್ರಹ್ಮನೋ ನಿಮ್ಮನು ಪರಚಿಸಿದಂತ ಸಖಿ ನಿತ್ಯ ಬಡವಳಿಸಿರುವ ನಿಮ್ಮನು ಪರಚಿಸಿದಂತ ಮುಂಚಕ್ಕೆ ನಿತ್ಯ ಬಡವಳಿಸಿ ಸುರದಿಶೋದಯದಿ ಸಿರಿದೇವನ ವರಿಸಿದೆ ನಾ ಸುರದಿಶೋದಯದಿ ಸಿರಿದೇವನ ವರಿಸಿದೆ ನಾ ಬಂದೆನ್ನ ಬಂದಿಯೊಳಾನಂದ ಪಡಿಸಿ ಬಂದೆನ್ನ ಬಂದಿಯೊಳಾನಂದ ಪಡಿಸಿ ಕಡಲ ಮಡಿಲಿ ಓಡಿ ಬಂದ ಓಡಿ ಮಾಡಿ ಕುಡಿ ನೋಟೆದಿ ನಾಡಿ ಮಿಡಿಸೆನ್ನ ಹೃದಯ ಬಲಂಗರಿ ನಾಡಿ ಮಿಡಿಸೆನ್ನ ಹೃದಯ ಬಲಂಗರಿ ಕವಡಿಸಲಾಶಯ ಬೇಡಿದ ಪ್ರಭು ಪವಡಿಸಲಾಶಯ ಬೇಡಿದ ಪ್ರಭು ಕಡಲ ಮಡಿಲಿ ಓಹೋ ದುರ್ಯೋಧನ ಸಂಧಾನಕ್ಕೆ ಹೋದ ದೊಮ್ಮಿನ ಸಂಧಾನವನ್ನು ನಿರಾಕರಿಸಿ ನನ್ನ ಯುದ್ಧದ ಸಹಾಯವನ್ನು ಅಪೇಕ್ಷಿಸಿ ಬರುತ್ತದೆ ಬರಲಿ. ಓಹೋ ನನ್ನ ಪ್ರಾಣ ಮಿತ್ರನಾದ ಅರ್ಜುನ ಅನನ್ಯ ಭಕ್ತಿ ಗೌರವಗಳಿಂದ ನನ್ನ ಸಹಾಯವನ್ನು ಅಪೇಕ್ಷಿಸಿ ಬರುತ್ತದೆ ಬರಲಿ. ಪ್ರಿಯೆ ರುಕ್ಮಿಣಿ, ಸ್ವಾಮ್ ನನಗೇಕೋ ಕ್ಷಣಕಾಲ ನಿದ್ರೆ ಬರುವಂತೆ ತೋರುವುದು. ನಾನು ಕ್ಷಣಕಾಲ ನಿದ್ರಿಸುವುದು, ಪುನಃ ಎಚ್ಚರಗೊಳ್ಳುವುದರಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಗೆ ಈ ಮಂದಿರದಲ್ಲೇ ನೆಲೆಸಿಬಿಡುವುದು. ಹಾಗಿಲಿ ಪರಮಾತ್ಮ. ಸ್ವಾಮಿಯು ನಿದ್ರಿಸುವಂತ ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದು.